ಒಬ್ಬಂಟಿ ಯಾತ್ರಿಕನೇ, ನಿನ್ನ ಪಾಡಿಗೆ ನೀನು ಹೋಗ್ತಾ ಇರೋ. ನಿನ್ನ ಜೊತೆಗಿರೋರೆಲ್ಲ ಎಲ್ಲೆಲ್ಲೋ ಹೆಂಗೆಂಗೋ ಅವ್ರವ್ರ ಪಾಡಿಗೆ ಅವ್ರು ಇರ್ತಾರೆ. ನೀನು ಪ್ರಯಾಣ ನಿಲ್ಲಿಸ್ಬೇಡ, ಹೋಗ್ತಾ ಇರು ಹಾಗಂತ ಒಬ್ಬ ಹಿಂದಿ ಕವಿ ಹೇಳಿದ. ಹಾಗೇನೆ ಹುಟ್ಟಿಂದ ಚಟ್ಟದ ತನಕ ಈ ಸೋ ಕಾಲ್ಡ್ ಬಾಳು ಬದುಕು ಅನ್ನೋ ಜರ್ನಿಲಿ ಮನುಷ್ಯ ಮುಖ್ಯನ ದಾರಿ ಮುಖ್ಯನ ಗೊತ್ತಾಗಲ್ಲ. ದಾರಿ ಹಾಗೆ ಇರುತ್ತೆ, ಪ್ರಯಾಣಿಕರು ಬಂದು ಹೋಗ್ತಾನೆ ಇರ್ತಾರೆ. ಬಸ್ ಅದೇ, ಪ್ಯಾಸೆಂಜರ್ಸ್ ಮಾತ್ರ ಬೇರೆ. ಪ್ರತಿಯೊಬ್ಬ ಪ್ಯಾಸೆಂಜರ್ದು ಒಂದೊಂದು ಕಥೆ. ಮಕ್ಕಳಾಗಿ ಹುಟ್ಟುತ್ತೀವಿ, ಕಳ್ಳನ ಮಕ್ಕಳಾಗಿ ಬೆಳಿತೀವಿ, ಆಮೇಲೆ ನಾಳೆ ನಮಗೂ ಪ್ರೀತಿ ಮದುವೆ ಎಲ್ಲ ಆಗಿ ನಮಗೂ ಮಕ್ಕಳು ಹುಟ್ಟುತ್ತವೆ. ನಂತರ ಮುದುಕರಾಗ್ತೀವಿ, ಸೊಂಟ ಬಗುತ್ತೆ, ಬಿಳಿ ಕೂದಲು ಬಂದು ಉದುರೋಗುತ್ತೆ. ನಾವು ತಿರ್ಗಾ ತಾಯಿ ಗರ್ಭದಿಂದ ಬಂದು ಮಕ್ಕಳ ಥರ ಭೂಮಿ ಗರ್ಭ ತೆಕ್ಕೋತೀವಿ. ಇದಿಷ್ಟು ಆಗೋದ್ರ ಒಳಗಡೆ ನಡೆಯೋ ನೋವು ನಲುವಿನ ಬಂಚು. ಈ ನೋವು ನಲುವಿನ ನೆನಪಷ್ಟೇ ಬದುಕು ಅಂತ ಅನ್ಬೋದು ಸರ್.